ಸ್ವಾತಂತ್ರ್ಯಕ್ಕಾಗಿ ಪ್ರಜೆಗಳೇ ನಡೆಸುತ್ತಿರುವ ಪ್ರಜಾಂದೋಲನ. ಅವನೊಬ್ಬ ಯೋಗಿ, ಅವನೊಬ್ಬ ಯೋಧ. ಅವನನ್ನಾರು ತಡೆಯಲು ಸಾಧ್ಯವಿಲ್ಲ. ಹುಟ್ಟಿದ್ದು ನಾವು, ಈ ಮಣ್ಣಲ್ಲಿ ಮಣ್ಣಾಗೋದು ನಾವು. ನಿನಗೆ ಯಾಕೋ ಕಟ್ಟಬೇಕು ಸುಂಕ? ಸ್ವಾತಂತ್ರ್ಯಕ್ಕಾಗಿ ನಡೆಯುತ್ತಿರುವ ಮೊದಲ ಯುದ್ಧವೇ. ಇದರಲ್ಲಿ ನೀನು ಗೆಲ್ಲಲೇಬೇಕು. ನಿನ್ನ ಈ ಗೆಲುವನ್ನ ನಾನು ಕಣ್ಣಾರೆ ನೋಡಬೇಕು ಅಂತ ಬಂದೆ. ಸಾಯ್ ರಾ ನರಸಿಂಹ ರೆಡ್ಡಿ. ವೀರತ್ವಕ್ಕೆ ಹೆಸರಾದ ತಮಿಳ್ ಭೂಮಿಲಿಂದ ಬಂದೆ. ರಾಮಂಗೆ ಲಕ್ಷ್ಮಣ ಮಾದರಿ ನಿಮ್ ಕೂಡವೇ. ಅದು ವಿಜಯವೋ ವೀರ ಮರಣವೋ. ಹೆಸರು ಕೊಡಿ ಸಾಕು. ನನ್ನ ಮಾತ್ರ ಬಿಡೋದಿಲ್ಲ ಅಂತ ಮಾತು ಕೊಡಿ.